Now, we are going to learn Tamil language, one of the most important language in India and the state language of Tamil Nadu state in India. Look here, we have written some sentences on this board. Delhi is the capital of India. I am going to Delhi. I can do anything for you. I am learning to speak English. If we can speak such any sentences in Tamil language, we can speak Tamil language. And we have developed a new technique for learning any language, reverse numerical method. Look here, the first sentence, Delhi is the capital of India. While translating or while speaking such any sentence into Tamil, we have to find out subject at first. The subject of this sentence is Delhi. After finding subject, we should not look at any other word of the sentence. We should directly go at the end of the sentence. Here, at the end of the sentence, above one is India. The Tamil word for India is Bharat. Look here, Delhi, Bharat. Before one, above two is off. The Tamil word for off is Yantra. Look here, Delhi, Bharat, Yantra. Delhi, Bharat, Yantra. Before two, above three is capital. The Tamil word for capital is Talaynkar. Talaynkar. Look here, Delhi, Bharat, Yantra, Talaynkar. Before three, above four is. The Tamil word for is Irrikiratu. Irrikiratu. Look here. Delhi, Bharat Yantra, Talaynkar, Irrikiratu. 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 Look here. Delhi, Bharat Yantra, Talaynkar, Irrikiratu. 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 Now what you have to do? You should look at this English sentence, Delhi is the capital of India. And you have to try to speak this sentence in Tamil Nadu, Tamil. Such as, Delhi, Bharat Yantra, Talaynkar, Irrikiratu. Delhi, Bharat Yantra, Talaynkar, Irrikiratu. Now pause the video and try to speak this sentence in Tamil 10 to 20 times. After that, again play the video and watch next part. Look here, Delhi is the subject. At the end of the subject, above one is India. The Tamil word for India is Bharat. Tamil word for India is Bharat. Before one, above two is off. The Tamil word for off is Yantra. Bharat Yantra. Before two, above three is the capital. The Tamil word for capital is Talaynkar. Talaynkar. Or four is Irrikiratu. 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 Delhi, Bharat Yantra. Talaynkar, Irrikiratu. Delhi, Bharat Yantra. Talaynkar, Irrikiratu. Delhi, Bharat Yantra, Talaynkar, Irrikiratu. Delhi, Bharat Yantra, Talaynkar, Irrikiratu. Next sentence is, I am going to Delhi. The subject of this sentence is I. The Tamil word for I is Nanu. Nanu. At the end of the sentence, above one is Delhi. Before one, above two is two. The Tamil word for two is Seya. Nanu, Delhi Seya. Nanu, Delhi Seya. For going, Pekira. For going, Pekira. Pekira. Or for I am, Irrikiratu. Pekira, Irrikiratu. Look here. Nanu, Delhi Seya. Pekira, Irrikiratu. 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 Nanu Delhi Seya, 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 Pekira, Irrikiratu. Now, what you have to do? You have to look at this English. First, you have to pause the video. And looking at this English sentence, I am going to Delhi. You have to try to speak this sentence in Tamil 10 to 20 times, such as Nanu Delhi Seya,
ಇರಿಕಿರಾತು ಸಾರಿ ನಾನು ದಿಲ್ಲಿಸೆಯ ಪೆಕಿರಾ ಇರಿಕಿರಾತು ನಾನು ದಿಲ್ಲಿಸೆಯ ಪೆಕಿರಾ ಇರಿಕಿರಾತು ನಾನು ದಿಲ್ಲಿಸೆಯ ಪೆಕಿರಾ ಇರಿಕಿರಾತು ನೌ ಪಾಸ್ ವಿಡಿಯೋ ಅಂಡ್ ಟ್ರೈ ಯುವರ್ ಸೆಲ್ಫ್ ಅಗೇನ್ ಆಫ್ಟರ್ ಟ್ರೈಯಿಂಗ್ 10 to 20 ಟೈಮ್ಸ್ ಅಗೇನ್ ವಾಚ್ ದ ನೆಕ್ಸ್ಟ್ ಪಾರ್ಟ್ ಲುಕ್ ಹಿಯರ್ ಫಾರ್ ಐ ನಾನು ಅಟ್ ದ ಎಂಡ್ ಆಫ್ ದ ಸೆಂಟೆನ್ಸ್ ದೇರ್ ಇಸ್ ದಿಲ್ಲಿ ನಾನು ದಿಲ್ಲಿ ಫಾರ್ ಟು ಸೆಯ ನಾನು ದಿಲ್ಲಿ ಸೆಯ ಫಾರ್ ಗೋಯಿಂಗ್ ಪೆಕಿರಾ ಪೆ ಕಿರಾ ಪೆಕಿರಾ ಫಾರ್ ಐ ಇರ್ರಿ ಕಿರಾತು ಇರ್ರಿ ಕಿ ರಾ ತು ಇರ್ರಿ ಕಿರಾತು ನಾನು ದಿಲ್ಲಿ ಸೆಯ ಪೆಕಿರಾ ಇರ್ರಿ ಕಿರಾತು ನಾನು ದಿಲ್ಲಿ ಸೆಯ ಪೆಕಿರಾ ಇರ್ರಿ ಕಿರಾತು ನಾನು ದಿಲ್ಲಿ ಸೆಯ ಪೆಕಿರಾ ಇರ್ರಿ ಕಿರಾತು ನೆಕ್ಸ್ಟ್ ಸೆಂಟೆನ್ಸ್ ಇಸ್ ಐ ಕ್ಯಾನ್ ಡೂ ಎನಿಥಿಂಗ್ ಫಾರ್ ಯು ಐ ಕ್ಯಾನ್ ಡೂ ಎನಿಥಿಂಗ್ ಫಾರ್ ಯು ದ ಸಬ್ಜೆಕ್ಟ್ ಆಫ್ ದಿಸ್ ಸೆಂಟೆನ್ಸ್ ಇಸ್ ಐ ದ ತಮಿಳ್ ವರ್ಡ್ ಫಾರ್ ಐ ಇಸ್ ನಾನ್ ಅಟ್ ದ ಎಂಡ್ ಆಫ್ ದ ಸೆಂಟೆನ್ಸ್ ಅಬೌವ್ ಒನ್ ಈಸ್ ಯು ದ ತಮಿಳ್ ವರ್ಡ್ ಫಾರ್ ಯು ಇಸ್ ನಿನ್ನ ಕಾಲ್ ನಾನು ನಿನ್ನ ಕಾಲ್ ಫಾರ್ ಎಂಟು ಲುಕ್ ಹಿಯರ್ ನಾನು ನಿನ್ನ ಕಾಲ ಎಂಟು ನಾನು ನಿನ್ನ ಕಾಲ ಎಂಟು ಫಾರ್ ಎನಿಥಿಂಗ್ ಎಟ್ಟು ಎಂ ಫಾರ್ ಎನಿಥಿಂಗ್ ಎಟ್ಟು ಎಂ ಫಾರ್ ಡು ಸೇಯ ಫಾರ್ ಡು ಸೆಯ್ಯ ಆರ್ ಫಾರ್ ಕ್ಯಾನ್ ಮೊನ್ಯಂ ಸೆಯ ಮೊನ್ಯಂ ಸೆಯ ಮೊನ್ಯಂ ಲುಕ್ ಹಿಯರ್ ನಾನು ನಿನ್ನ ಕಾಲ ಎಂಟು ನಾನು ನಿನ್ನ ಕಾಲ ಎಂಟು ಎಟ್ಟು ಎಂ ನಾನು ನಾನು ನಿನ್ನ ಕಾಲ ಎಂಟು ಎಟ್ಟು ಎಂ ಸೆಯ್ಯ ಮೊನ್ಯಂ ಸೆಯ್ಯ ಮೊನ್ಯಂ ನಾನು ನಿನ್ನ ಕಾಲ ಎಂಟು ನಾನು ನಿನ್ನ ಕಾಲ ಎಂಟು ಎಟ್ಟು ಎಂ ಸೆಯ್ಯ ಮೊನ್ಯಂ ನಾನು ನಿನ್ನ ಕಾಲ ಎಂಟು ಎಟ್ಟು ಎಂ ಸೆಯ್ಯ ಮೊನ್ಯಂ ಲುಕ್ ಹಿಯರ್ ಫಾರ್ ಐ ನಾವ್ ಫಾರ್ ಯು ನಿನ್ನು ಕಾಲ್ ಫಾರ್ ಎಂಟು ಎನ್ ಟು ಫಾರ್ ಎಂಟು ಫಾರ್ ಎನಿಥಿಂಗ್ ಎಟ್ಟು ಎಂ ಎ ಟು ಎಂ ಎಟ್ಟು ಎಂ ಎಟ್ಟು ಎಂ ಎಟ್ಟು ಎಂ ಫಾರ್ ಡು ಸೆಯ್ಯ ಫಾರ್ ಡು ಸೆಯ್ಯ ಫಾರ್ ಡು ಸೆಯ್ಯ ಫಾರ್ ಕ್ಯಾನ್ ಮೋನಿಯಂ ಮೂ ನೀ ಯು ಮೋನಿಯಂ ಮೋ ನಿಯುಂ ಲುಕ್ ಹಿಯರ್ ನಾನು ನಿನ್ನ ಕಾಲ ಎಂಟು ಎಟ್ಟು ಎಂ ಸೆಯ್ಯ ಮೋನಿಯಂ ನಾನು ನಿನ್ನ ಕಾಲ ಎಂಟು ಎಟ್ಟು ಎಂ ಸೆಯ್ಯ ಮೋನಿಯಂ ನಾನು ನಿನ್ನ ಕಾಲ ಎಂಟು ಎಟ್ಟು ಎಂ ಸೆಯ್ಯ ಮೋನಿಯಂ ನೆಕ್ಸ್ಟ್ ಸೆಂಟೆನ್ಸ್ ಇಸ್ ಐ ಆಮ್ ಲರ್ನಿಂಗ್ ಟು ಸ್ಪೀಕ್ ಇಂಗ್ಲಿಷ್ ದ ಸಬ್ಜೆಕ್ಟ್ ಆಫ್ ದಿಸ್ ಸೆಂಟೆನ್ಸ್ ಇಸ್ ಐ ತಮಿಳ್ ವರ್ಡ್ ಫಾರ್ ಐ ಇಸ್ ನಾನು ಅಟ್ ದ ಎಂಡ್ ಆಫ್ ದ ಸೆಂಟೆನ್ಸ್ ಇಸ್ ಇಂಗ್ಲಿಷ್ ನಾನು ಇಂಗ್ಲಿಷ್ ಬಿಫೋರ್ ಒನ್ ಅಬೌಟ್ ಟು ಇಸ್ ಸ್ಪೀಕ್ ಪೆಕ್ಕ ಪೆಕ್ಕ ಮೀನ್ಸ್ ಸ್ಪೀಕ್ ಫಾರ್ ಟು ಸೆಯ್ಯ ಪೆಕ್ಕ ಸೆಯ್ಯ ನಾನು ಇಂಗ್ಲಿಷ್ ಪೆಕ್ಕ ಸೆಯ್ಯ ಫಾರ್ ಲರ್ನಿಂಗ್ ಕರಾಲ್ ಫಾರ್ ಲರ್ನಿಂಗ್ ಕರಾಲ್ ಫಾರ್ ಐ ಆಮ್ ಇರ್ರಿಕಿರಾತು ಕರಾಲ್ ಇರ್ರಿಕಿರಾತು ನಾನು ಇಂಗ್ಲಿಷ್ ಪೆಕ್ಕ ಸೆಯ್ಯ ನಾನು ಇಂಗ್ಲಿಷ್ ಪೆಕ್ಕ ಸೆಯ್ಯ ಕರಾಲ್ ಇರ್ರಿಕಿರಾತು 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 ನಾವ್ ಯು ಹ್ಯಾವ್ ಟು ಪಾಸ್ ದ ವಿಡಿಯೋ ಅಂಡ್ ಲುಕಿಂಗ್ ಅಟ್ ದಿಸ್ ಇಂಗ್ಲಿಷ್ ಸೆಂಟೆನ್ಸ್ ಐ ಆಮ್ ಲರ್ನಿಂಗ್ ಟು ಸ್ಪೀಕ್ ಇಂಗ್ಲಿಷ್ ಯು ಹ್ಯಾವ್ ಟು ಟ್ರೈ ಟು ಸ್ಪೀಕ್ ದಿಸ್ ಸೆಂಟೆನ್ಸ್ ಇನ್ ತಮಿಳ್ 10 to 20 ಟೈಮ್ಸ್ ಸಚ್ ಆಸ್ ನಾನು ಇಂಗ್ಲಿಷ್ ಪೆಕ್ಕ ಸೆಯ್ಯ ಕರಾಲ್ ಇರ್ರಿಕಿರಾತು ನಾನು ಇಂಗ್ಲಿಷ್ ಪೆಕ್ಕ ಸೆಯ್ಯ ಕರಾಲ್ ಇರ್ರಿಕಿರಾತು ನಾನು ಇಂಗ್ಲಿಷ್ ಪೆಕ್ಕ ಸೆಯ್ಯ ಕರಾಲ್ ಇರ್ರಿಕಿರಾತು ನಾವು ಪಾಸ್ ದ ವಿಡಿಯೋ ಆ್ಯಂಡ್ ಲುಕಿಂಗ್ ಅಟ್ ದಿಸ್ ಇಂಗ್ಲಿಷ್ ಸೆಂಟೆನ್ಸ್ ಟ್ರೈ ಯುವರ್ ಸೆಲ್ಫ್ ಟು ಸ್ಪೀಕ್ ದಿಸ್ ಸೆಂಟೆನ್ಸ್ ಇನ್ ತಮಿಳ್ 10 to 20 ಟೈಮ್ಸ್ ಅಗೇನ್ ಪ್ಲೇ ದ ವಿಡಿಯೋ ಅಂಡ್ ವಾಚ್ ನೆಕ್ಸ್ಟ್ ಪಾರ್ಟ್ ಲುಕ್ ಹಿಯರ್ ಫಾರ್ ಐ ನಾನ್ ಫಾರ್ ಇಂಗ್ಲಿಷ್ ಇಂಗ್ಲಿಷ್ ನಾನು ಇಂಗ್ಲಿಷ್ ಫಾರ್ ಸ್ಪೀಕ್ ಪೆಕ್ಕ ಫಾರ್ ಸ್ಪೀಕ್ ಪೆಕ್ಕ ಫಾರ್ ಟು ಸೆಯ್ಯ ಪೆಕ್ಕ ಸೆಯ್ಯ ಫಾರ್ ಲರ್ನಿಂಗ್ ಕರಾಲ್ ಕರಾಲ್ ಫಾರ್ ಆ್ಯಮ್ ಇರ್ರಿಕಿರಾತು ಇರ್ರಿ ಹಿ ರಾತು ಇರ್ರಿ ಕಿರಾತು ನಾನು ಇಂಗ್ಲಿಷ್ ಪೆಕ್ಕ ಸೆಯ್ಯ ಕರಾಲ್ ಇರ್ರಿಕಿರಾತು ನಾನು ಇಂಗ್ಲಿಷ್ ಪೆಕ್ಕ ಸೆಯ್ಯ ಕರಾಲ್ ಇರ್ರಿಕಿರಾತು ಲುಕ್ ಹಿಯರ್ ನಾವ್ ವಿ ಶುಡ್ ಲುಕ್ ಅಟ್ ದೀಸ್ ಇಂಗ್ಲಿಷ್ ಸೆಂಟೆನ್ಸಸ್ ಅಂಡ್ ವಿ ಶುಡ್ ಟ್ರೈ ಟು ಸ್ಪೀಕ್ ದಿಸ್ ಸೆಂಟೆನ್ಸಸ್ ಇನ್ ತಮಿಳ್ ಸಚ್ ಆಸ್ ದಿಲ್ಲಿ ಭಾರತ ಯಂತ್ರ ತರಣಕಾರಿ ಇರ್ರಿಕಿರಾತು ನಾನು ದಿಲ್ಲಿ ಸೆಯ ಪೆಕಿರಾ ಇರ್ರಿಕಿರಾತು
ನಾನು ನಿನ್ನ ಕಾಲೆ ಎಂಟು ಎಟ್ಟು ಎಂ ಸೈಯ ಮೋನಿಯಂ ನಾನು ಇಂಗ್ಲಿಷ್ ಪೆಕ್ಕ ಸೈಯ ಕಿರಾಲ ಇರ್ರಿ ಕಿರಾತು ಲುಕ್ ಅಗೇನ್ ದಿಲ್ಲಿ ಭಾರತ ಯಂತ್ರ ತಲೆನ ಕಾರ್ ಇರ್ರಿ ಕಿರಾತು ನಾನು ದಿಲ್ಲಿ ಸೇಯ ಪೆಕ್ಕಿರ ಇರ್ರಿ ಕಿರಾತು ನಾನು ನಿನ್ನ ಕಾಲ ಎಂಟು ಎಟ್ಟು ಎಂ ಸೈಯ ಮೋನಿಯಂ ನಾನು ಇಂಗ್ಲಿಷ್ ಪೆಕ್ಕ ಸೈಯ ಕಿರಾಲ ಇರ್ರಿ ಕಿರಾತು ನಾವು ಪಾಸ್ ದ ವಿಡಿಯೋ ಆ ಲುಕ್ ಎಟ್ ದೀಸ್ ಇಂಗ್ಲಿಷ್ ಸೆಂಟೆನ್ಸಸ್ ಬಟ್ ಯು ಶುಡ್ ಟ್ರೈ ಟು ಸ್ಪೀಕ್ ದಿಸ್ ಸೆಂಟೆನ್ಸ್ ಇನ್ ತಮಿಳ್ ಅಗೇನ್ ಆ್ಯಂಡ್ ಅಗೇನ್ ಟಿಲ್ ಯು ಗೆಟ್ ಫ್ಲೂಯೆನ್ಸಿ ಇನ್ ಸ್ಪೀಕಿಂಗ್ ತಮಿಳ್ ಲ್ಯಾಂಗ್ವೇಜ್ ಆ್ಯಂಡ್ ಇಫ್ ಯು ವಾಂಟ್ ಟು ಲರ್ನ್ ತಮಿಳ್ ಲ್ಯಾಂಗ್ವೇಜ್ ವಾಚ್ ಅವರ್ ವಿಡಿಯೋಸ್ ಕಂಟಿನ್ಯೂಸ್ಲಿ ಸಬ್ಸ್ಕ್ರೈಬ್ ಅವರ್ ಚಾನಲ್ ಆ್ಯಂಡ್ ವಿ ಹ್ಯಾವ್ ರಿಟನ್ ಅ ಬುಕ್ ನೇಮ್ಡ್ ಆ್ಯಟ್ ಎಸ್ ಪಿ ಚಾಲೆಂಜ್ ಟು ಸ್ಪೀಕ್ ತಮಿಳ್ ಇಫ್ ಯು ವಾಂಟ್ ದ ಸಾಫ್ಟ್ ಕಾಪಿ ಇಮೇಲ್ ಕಾಪಿ ಆಫ್ ದ ಬುಕ್ ಯು ಶುಡ್ ಸೆಂಡ್ ಅಸ್ ಎ ಇಮೇಲ್ ಫಾರ್ ರಿಕ್ವೆಸ್ಟ್ ಟು ಗೆಟ್ ದ ಬುಕ್ ವಿ ವಿಲ್ ಸೆಂಡ್ ಯು ದ ಸಾಫ್ಟ್ ಕಾಪಿ ಆಫ್ ದ ಬುಕ್ ಆ್ಯಂಡ್ ವಾಚ್ ಅವರ್ ವಿಡಿಯೋಸ್ ಕಂಟಿನ್ಯೂಸ್ಲಿ ಥ್ಯಾಂಕ್ ಯು